ಫ್ರೆಂಡ್ಸ್ ನೋಡಿ, ಸ್ವರ್ಗದ ಕಡೆ ನಮ್ಮ ಪಯಣ. ಒಳ್ಳೆ ಸೈಕ್ ಆಗಿದೆ. ಸ್ವರ್ಗಕ್ಕೆ ಮೂರೇ ಗೇಣು. ಎಷ್ಟೊತ್ತನ ನಮ್ದು ಏನು ಜರ್ನಿ ಇದ್ರು ಪಟ್ರಿ ಮೇಲಿತ್ತು, ರೈಲ್ ಹಳಿ ಮೇಲಿತ್ತು. ಇನ್ನು ಮುಂದೆ ಕಾಡೊಳಗೆ ಇಲ್ಲೊಂದು ಗುಡಿ ಇದೆ, ಏನಂತ ದೂಧ್ಸಾಗರ್ ದೇವಿ ಟೆಂಪಲ್ ಅಂತ. ಆ ಗುಡಿಗೆ ಹೋಗ್ತಾ ಇದ್ವಿ ಎಲ್ಲರೂ. ಅಲ್ಲಿಂದ ನಡ್ಬರ್ಕ್ ಕಾಡ್ನಂದು ಹೋಗ್ಬೇಕು ದೂಧ್ಸಾಗರ್ ಫಾಲ್ಸಿಗೆ. ಹಿಂಗೆ ಹೋದ್ರೆ ದೂರ ಆಗ್ತದೆ, 2 ಕಿಲೋಮೀಟ್ರ್. ಹಿಂಗೆ ಹೋದಂದ್ರೆ 10 ಕಿಲೋಮೀಟ್ರದಾಗ ಮುಟ್ತೀವಿ. ಬಟ್ ಸ್ವಲ್ಪ ರಿಸ್ಕ್ ಹೆಚ್ಚಿಗದ ಈ ಕಡೆ. ಕಾಡು ಪ್ರಾಣಿಗಳು ಅದು ಇರ್ತಾವ, ಹುಳ ಜಂತುಗಳು ಇರ್ತಾವ. ಫಿರ್ ಬಿ ಫ್ರೆಂಡ್ಸ್ ನೋಡಿ, ದೂಧ್ಸಾಗರ್ ದೇವಿ ಟೆಂಪಲ್ ಅಂತ ಅದ್ಭುತ ಅಂದ್ರೆ ಅದ್ಭುತ. ಸುತ್ತ ಆಲ್ಮೋಸ್ಟ್ ಅಲ್ಲಿ ಕ್ಲೌಡ್ ತುಂಬಿಕೊಂಡಿದೆ, ಚೆನ್ನಾಗಿ ಕಾಣ್ತಿದೆ ನೋಡಿ. Come on. ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿಕಂಬಲ್ಲಿ ಒಳಗೆ ನೀರಲ್ಲಿ ಹುಡುಕಾಟ ನಿನ್ನಲ್ಲಿ ನನ್ನೊಳಗೆ ಜಡಮನದಾವ ಬಿಸಿರನ್ನು ನೀ ಬಗೆದು ನಿಟ್ಟುಸಿರನ್ನು ತೆಗೆದು ಆವರಿಸು ಈ ಬೇರೆ ನೀ ಹರಿಸು ಮನದಾಳದ ಉಲ್ಲಾಸಲಿ ಕುಂತಲ್ಲು ನೀನೆ ನಿಂತಲ್ಲು ನೀನೆ ಎಲ್ಲೆಲ್ಲೂ ನೀನೆ ಸಖಿ ಕಣ್ಣಲ್ಲೂ ನೀನೆ ಕನಸಲ್ಲೂ ನೀನೆ ಎಲ್ಲೆಲ್ಲೂ ನೀನೆ ಸಖಿ ನನ್ನ ನೆನ್ನೆಗಳು ನೀನೆ ನಾಳೆಗಳು ನೀನೆ ಎಂದೆಂದು ನೀನೆ ಸಖಿ ಆವರಿಸು ಮೈದುಂಬಿ ಚಸ್ನಾತ್ ಮಾತಲ್ಲಿ
ಇದು ಕೂಡ ಟನಲು. ಈ ಗ್ಯಾಪ್ ಆಗಿ ಇಲ್ಲಿ ಮತ್ತೆ 2 ಟನಲ್ ಕ್ರಿಯೇಟ್ ಆಗಿವೆ.